ಸ್ಟೂಡೆಂಟ್ಸ್ ಇನ್ನೊಂದು ರಿಸ್ಕ್ ಅನಾಲಿಸಿಸ್ ಅಂಡ್ ಕ್ಯಾಪಿಟಲ್ ಬಜೆಟಿಂಗ್ ಅಲ್ಲಿ ಇನ್ನೂ ಒಂದು ಕ್ವೆಶ್ಚನ್ ಇದೆ ಓಕೆನಾ ಇದು 12 ಮಾರ್ಕ್ಸ್ ಕೇಳಿರತಕ್ಕಂತದ್ದು 2019 ಅಲ್ಲಿ ಜಸ್ಟ್ ರಿಸ್ಕ್ ಅನಾಲಿಸಿಸ್ ಕ್ಯಾಪಿಟಲ್ ಬಜೆಟಿಂಗ್ ಆ ಚಾಪ್ಟರ್ 1 ನೋಡ್ಕೊಂಡು ಓಕೆ ಈಸಿಯಾಗಿ 30 ಮಾರ್ಕ್ಸ್ ಬರುತ್ತೆ ಈ ಕ್ವೆಶ್ಚನ್ ಈ ಈ ಇಯರ್ ಅಲ್ಲಿ 2019 ಅಲ್ಲಿ ಇನ್ನೂ ಒಂದು ಕ್ವೆಶ್ಚನ್ ಇದೆ 12 ಮಾರ್ಕ್ಸ್ ಗೆ ಅದೇ ಚಾಪ್ಟರ್ ಇಂದಾನೆ ಸೊ 12 ಪ್ಲಸ್ 24 ಪ್ಲಸ್ 5 29 ಮಾರ್ಕ್ಸ್ ಅಂದ್ರೆ ಆಲ್ಮೋಸ್ಟ್ ಆನ್ 30 ಮಾರ್ಕ್ಸ್ ಬರುತ್ತೆ ನೋಡೋಣ ಹೆಂಗಿದೆ ಅಂತ ನೋಡಿ ಕ್ವೆಶ್ಚನ್ ಶಿವಾ ಲಿಮಿಟೆಡ್ ಈಸ್ ಪ್ಲಾನಿಂಗ್ ಇಟ್ಸ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಪ್ರೋಗ್ರಾಮ್ ಫಾರ್ ದ ನೆಕ್ಸ್ಟ್ ಇಯರ್ ಇಟ್ ಹ್ಯಾಸ್ 5 ಪ್ರಾಜೆಕ್ಟ್ಸ್ ಆಲ್ ಆಫ್ ವಿಚ್ ಗಿವ್ ಪಾಸಿಟಿವ್ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ 5 ಪ್ರಾಜೆಕ್ಟ್ ಇದೆ ಅಂತ 5 ಪ್ರಾಜೆಕ್ಟ್ ಅಲ್ಲೂ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಪಾಸಿಟಿವ್ ಅಂದ್ರೆ ಪ್ರಾಫಿಟ್ ಬರುತ್ತಂತೆ ಅಟ್ ದ ಕಂಪನಿ ಕಟ್ ಆಫ್ ರೇಟ್ ಇಸ್ 15% 15% ಓಕೆನಾ ಇಂಟ್ರೆಸ್ಟ್ ರೇಟ್ ಅಲ್ಲಿ ಅಥವಾ ಪ್ರಾಫಿಟ್ ರೇಟ್ ಅಲ್ಲಿ ಬರುತ್ತಂತೆ The investment outflows and present values being as follows. Project A, B, C, D, E. I project ide. Investment what to namatra irodo. Company is limited to a capital spending of 1,20,000. Aur athra duddu irodu eshtappa 1,20,000 ne. Aa 1,20,000 na project A, B, C, D, E. Aid project alli investment maadbeku. Yava project alli aidralli yava project alli 120,000 na distribute maadakidre. ರೇಷನಿಂಗ್ ಮಾಡಿದ್ರೆ ಅಂದ್ರೆ ಡಿಸ್ಟ್ರಿಬ್ಯೂಟ್ ಮಾಡಿ ಡಿವೈಡ್ ಮಾಡಿ ಹಾಕಿದ್ರೆ ಹೆಚ್ಚು ಲಾಭ ಬರುತ್ತೆ ಓಕೆನಾ ಅದನ್ನೇ ಕೇಳಿರ್ತಕ್ಕಂಥ ಕ್ವಶನ್ ಇದು ಇದರಲ್ಲಿ ಏನ್ ಕೇಳಿದಾನೆ ನೆಕ್ಸ್ಟ್ ಅಂತ ಹೇಳಿದ್ರೆ ಪ್ರಾಜೆಕ್ಟ್ ಎ ಬಿ ಸಿ ಡಿ ಎಷ್ಟೆಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಅಂದ್ರೆ ಇನ್ವೆಸ್ಟ್ ಪ್ರಾಜೆಕ್ಟ್ ಏನಲ್ಲ 50,000 40,000 25,000 30,000 35,000 ಮಾಡಿದ್ದಾರೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಅಟ್ 15% 15,400 ರೂಪಾಯಿ ಬರ್ತಾ ಇದೆ ಒಂದರಲ್ಲಿ 18,700 ಬರ್ತಾ ಇದೆ 10,100 ರೂಪಾಯಿ ಬರ್ತಾ ಇದೆ 11,200 19,300 ರೂಪಾಯಿ ಈ ತರ ಪ್ರಾಫಿಟ್ ಬರ್ತಾ ಇದೆ ಓಕೆನಾ ದಿ ಕಂಪನಿ ಈಸ್ ಲಿಮಿಟೆಡ್ ಟು ಎ ಕ್ಯಾಪಿಟಲ್ ಸ್ಪೆಂಡಿಂಗ್ ಆಫ್ 1,20,000 ರೂಪೀಸ್ ಅಷ್ಟೇ ಇರೋದು ಯು ಆರ್ ರಿಕ್ವೈರ್ಡ್ ಟು ಆಪ್ಟಿಮೈಸ್ ದ ರಿಟರ್ನ್ಸ್ ಫ್ರಮ್ ದ ಪ್ಯಾಕೇಜ್ ಆಫ್ ಪ್ರಾಜೆಕ್ಟ್ಸ್ ವಿತ್ ಇನ್ ದ ಕ್ಯಾಪಿಟಲ್ ಸ್ಪೆಂಡಿಂಗ್ ಲಿಮಿಟೆಡ್ ದಿ ಪ್ರಾಜೆಕ್ಟ್ಸ್ ಆರ್ ಇಂಡಿಪೆಂಡೆಂಟ್ ಆಫ್ ಈಚ್ ಅದರ್ ಅಂಡ್ ಆರ್ ಡಿವೈಸಬಲ್ ಅಂತ ಹೇಳಿದ್ದಾನೆ ಈಗ ಈ ಪ್ರಾಬ್ಲಮ್ ನ ನಾವು ಸಾಲ್ವ್ ಮಾಡಬೇಕಾದ್ರೆ ಫಸ್ಟ್ ಯಾವ ರೀತಿ ಮಾಡ್ತಕ್ಕಂಥದ್ದು ಅದನ್ನ ನೋಡಬೇಕಾಗುತ್ತೆ ಅದನ್ನ ನೋಡಿದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ ಏನಿಲ್ಲ ಅನ್ನೋದು ಕ್ಲೀನ್ ಆಗಿ ಗೊತ್ತಾಗುತ್ತೆ ಈಗ ಅದರಲ್ಲಿ ಸೊಲ್ಯೂಷನ್ ಈ ತರ ಮಾಡೋಣ ಸೊಲ್ಯೂಷನ್ ಅಲ್ಲಿ ಫಸ್ಟ್ ಏನ್ ಮಾಡಬೇಕು ಅಂದ್ರೆ ಫಸ್ಟ್ ವಿ ಬಿಲ್ಡ್ ಓಕೆನಾ ಪ್ರೋಗ್ರಾಮ್ ಆಫ್ ಪ್ರಾಜೆಕ್ಟ್ಸ್ ಆನ್ ದ ಬೇಸಿಸ್ ಆಫ್ ರ್ಯಾಂಕ್ ಓಕೆನಾ ಬೇಸ್ಡ್ ಆನ್ ದ ರ್ಯಾಂಕ್ ಸೊ ಬೇಸ್ಡ್ ಆನ್ ದ based on rankings as per net present value ಓಕೆನಾ ಕೊಟ್ಟಿರೋ ಪ್ರಾಬ್ಲಮ್ ಅಲ್ಲಿ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಬೇಸಿಸ್ ಮೇಲೆ ಯಾವುದು ನಾವು ಫಸ್ಟ್ ಮಾಡಬೇಕು ಯಾವುದು ಸೆಕೆಂಡ್ ಪ್ರಾಜೆಕ್ಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಎಷ್ಟು ಮಾಡಬೇಕು ಇದನ್ನ ಯೋಚನೆ ಮಾಡೋಣ ಓಕೆನಾ ಈಗ ಫಸ್ಟ್ ಪ್ರಾಜೆಕ್ಟ್ಸ್ ತಗೋಣ ಹೆಸರುಗಳು ಏನೇನಿದೆಯಪ್ಪ ಎ ಬಿ ಸಿ ಡಿ ಈ ತರ 5 ಪ್ರಾಜೆಕ್ಟ್ ಇದೆ ತಗೊಳ್ಳಿ ಅದು ಓಕೆನಾ ಇನ್ವೆಸ್ಟ್ಮೆಂಟ್ಸ್ ಎಸ್ಎಸ್ ಇದೆ ಅಂತ ನೋಡೋಣ ನೋಡಿ ಇನ್ವೆಸ್ಟ್ಮೆಂಟ್ ಪ್ರಾಜೆಕ್ಟ್ ಎ ಅಲ್ಲಿ 50,000 ರೂಪಾಯಿ ಮಾಡಬಹುದು 40,000 ಮಾಡಿದ್ರೆ ಹೇಗೆ 25,000 ಮಾಡಿದ್ರೆ ಹೇಗೆ 30,000 ಮಾಡಿದ್ರೆ ಹೇಗೆ 35,000 ಮಾಡಿದ್ರೆ ಹೇಗೆ ಓಕೆನಾ ಓಕೆನಾ ಈಗ ನೆಟ್ ಪ್ರೆಸೆಂಟ್ ವ್ಯಾಲ್ಯೂಸ್ ಓಕೆನಾ ನೆಟ್ ಪ್ರೆಸೆಂಟ್ ವ್ಯಾಲ್ಯೂಸ್ ಫಸ್ಟ್ ಇಯರ್ ಅಲ್ಲಿ ಇದರಲ್ಲಿ 15,400 18,700 10,100 11,200 19,300 ಬರ್ತಾ ಇದೆ ಅಂತೆ ಓಕೆನಾ ಓಕೆ ಸರ್ ಇದು ಇರ್ತಕ್ಕಂಥದ್ದು ಓಕೆನಾ ಈಗ ನಾವೇನ್ ಮಾಡಬೇಕು ಅಂತ ಹೇಳಿದ್ರೆ ಈಗ ಫಸ್ಟ್ ರ್ಯಾಂಕಿಂಗ್ ಕೊಡೋಣ ಯಾವ್ದ್ರಲ್ಲಿ ರ್ಯಾಂಕಿಂಗ್ ಫಸ್ಟ್ ಕೊಡಬೇಕು ಯಾವ್ದ್ರಲ್ಲಿ ರ್ಯಾಂಕಿಂಗ್ ಸೆಕೆಂಡ್ ಕೊಡಬೇಕು ಯಾವ್ದ್ರಲ್ಲಿ ರ್ಯಾಂಕಿಂಗ್ ಥರ್ಡ್ ಕೊಡಬೇಕು ಈಗ ಇದು ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ನೋಡಮ್ಮ ಇಲ್ಲಿ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಯಾವ್ದ್ರಲ್ಲಿ ಜಾಸ್ತಿ ಇದೆ ಈಗ ಫಸ್ಟ್ ರ್ಯಾಂಕಿಂಗ್ ಕೊಡೋಣ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಯಾವ್ದ್ರಲ್ಲಿ ಜಾಸ್ತಿ ಇದೆ 19,300 ಪ್ರಾಜೆಕ್ಟ್ ಇ ನಲ್ಲಿ ಜಾಸ್ತಿ ಇದೆ ಅದಕ್ಕೆ ನಾನು ಫಸ್ಟ್ ರ್ಯಾಂಕಿಂಗ್ ಕೊಡ್ತೀನಿ ಓಕೆನಾ
ಸೆಕೆಂಡ್ ರ್ಯಾಂಕಿಂಗ್ ಯಾವ್ದು ಕೊಡ್ಬೋದು? ನೆಕ್ಸ್ಟ್ ಇರೋದು ಬಿ, ಕರೆಕ್ಟಾ? ಸೆಕೆಂಡ್ ರ್ಯಾಂಕಿಂಗ್ ಇದು ಕೊಡ್ಬೋದು, ಕರೆಕ್ಟಾ? ಈಗ ನಾನು ಫಸ್ಟ್ ರ್ಯಾಂಕಿಂಗ್ 35,000 ಇ ಕೊಟ್ಟು ಸೆಕೆಂಡ್ ರ್ಯಾಂಕಿಂಗ್ ಬಿ ಕೊಟ್ರೆ ನಮ್ಮ ಹತ್ರ ಇರ್ತಕ್ಕಂತ 1,20,000 ರುಪೀಸ್ ಇನ್ವೆಸ್ಟ್ಮೆಂಟ್ ಒಟ್ಟು ಎಷ್ಟು ಹೊರಟೋಯ್ತು? 75,000 ರೂಪಾಯಿ ಹೋಯ್ತು, ಕರೆಕ್ಟಾ? ಇನ್ನು ನೆಕ್ಸ್ಟ್ ನಮ್ಗೆ ಇರ್ತಕ್ಕಂಥದ್ದು ಇನ್ನೊಂದು 45,000 ಇದೆ, ಯಾಕೆಂದ್ರೆ 1,20,000 75 ಹೋದ್ರೆ ಇನ್ನು 45,000 ಇರುತ್ತೆ. ನೆಕ್ಸ್ಟ್ ಹೈಯೆಸ್ಟ್ ಆಕ್ಚುಯಲ್ ಆಗಿ 15,400 ಇರೋದು, ಕರೆಕ್ಟಾ? ಆದ್ರೆ ನಾವು ಅದನ್ನ ತಗೊಳಕ್ ಆಗಲ್ಲ, ಯಾಕೆ? ಅದಕ್ಕೆ ಫುಲ್ 50,000 ರೂಪಾಯಿ ಬೇಕು, ಕರೆಕ್ಟಾ? ಎಷ್ಟು ಬೇಕು? ಫುಲ್ 50,000 ರೂಪಾಯಿ ಬೇಕು. ಹಾಗಾದ್ರೆ ನಾವು ಇದನ್ನ ತಗೊಳ ಹೋಗೋದು ಅವಶ್ಯಕತೆ ಬರೋದಿಲ್ಲ. ಹಾಗಾದ್ರೆ ಇನ್ಯಾವುದಕ್ಕೆ ಹೋಗ್ಬೋದು? ಇದು ಬಿಟ್ಟು ನೆಕ್ಸ್ಟ್ ಹೈಯೆಸ್ಟ್ ಯಾವ್ದು ಇರ್ತಕ್ಕಂಥದ್ದು? 11,200 ಇದಾಕಿದ್ರೆ 45,000 ರೂಪಾಯಿ ಬೇಕಾಗ್ಬೋದು ಅಲ್ವಾ? 75 ಡಿ ತಗೊಂಡ್ರೆ, ಸಪೋಸ್ ಡಿನ ನಾವು 30,000 ತಗೊಂಡ್ರೆ, ಹೌದಾ, 30,000 ತಗೊಂಡ್ವಿ ಅಂತ ಇಟ್ಕೋ ಫಾರ್ ಎಕ್ಸಾಂಪಲ್, ಎಷ್ಟಾಯ್ತು? 1,15,000 ರೂಪಾಯಿ ಆಯ್ತು. ನೆಕ್ಸ್ಟ್ ಯಾವ್ದಿರೋದು? 25,000. 25,000 ಹಾಕಿದ್ರೆ 1,40,000 ಹೋಗ್ಬಿಡುತ್ತೆ. ಹಾಗಾದ್ರೆ ನಾವು ಡಿಗೆ ಹೋಗೋದಕ್ಕೆ 1,05,000. ಓಕೆ, 1,05,000 ತಗೋಪ್ಪ. 1,05,000 ಪ್ಲಸ್ 25 ಎಷ್ಟಾಯ್ತು? 1,30,000 ಆಗುತ್ತೆ. ನಮ್ಗೆ ಬೇಕಾಗಿರೋದು ಎಷ್ಟು? ಸೊ ಅದಕ್ಕೋಸ್ಕರ ಇದು ಬಿಟ್ಟು ನಾವು ಸಿನ ಥರ್ಡ್ ರ್ಯಾಂಕಿಂಗ್ ಅಂತ ಹೋಗೋಣ. ಆಗ ನಮ್ಗೆ ಏನಾಗುತ್ತೆ ಅಂದ್ರೆ, ಓಕೆನಾ, ಸಿ 25,000 ಹೋದ್ರೆ ಇದೆಷ್ಟಾಯ್ತು? 1,00,000 ಆಯ್ತು, ಕರೆಕ್ಟಾ? ಇನ್ ಮಿಕ್ಕಿದ್ದನ್ನ ಯಾವ್ದ್ರಲ್ಲಿ ಹೋಗ್ಬೋದು? ಡಿ ನಲ್ಲೂ ಹೋಗ್ಬೋದು. ಇದಕ್ಕೆ ಫೋರ್ತ್ ರ್ಯಾಂಕಿಂಗ್ ಕೊಡ್ಬೋದು, ಇದನ್ನ ಫಿಫ್ತ್ ರ್ಯಾಂಕಿಂಗ್ ಕೊಡ್ಬೋದು. ಅಂದ್ರೆ ಇಲ್ಲಿ ನೋಡ್ಕೊಳ್ಬೇಕಾಗುತ್ತೆ ನಾವು, ಇಲ್ಲಿ 4ನೇ ರ್ಯಾಂಕಿಂಗ್ ನಾವು ಡಿ ಕೊಟ್ವಿ, ಆದ್ರೆ 30,000 ಹಾಕಿದ್ರೆ ಸರ್ ಜಾಸ್ತಿ ಆಗ್ಬಿಡುತ್ತಲ್ವ ಸರ್? ಜಾಸ್ತಿ ಆಗುತ್ತೆ ಇಲ್ವಾ? ಜಾಸ್ತಿ ಆಗುತ್ತೆ. ಹಾಗಾದ್ರೆ ಏನ್ ಮಾಡ್ತಕ್ಕಂಥದ್ದು? ಏನ್ ಮಾಡ್ತೀರಾ ಹೇಳಿ ನೀವೇ. ಏನು ಮಾಡಕ್ಕಾಗಲ್ಲ. ನಾನು ಹೇಳೋದೇನಪ್ಪ ಅಂದ್ರೆ, 30,000 ಏನಿದೆ ಅಲ್ವಾ, 30,000 ನಾವು ಎರಡನೇ ಮೂರ್ ಭಾಗ ಅಷ್ಟು ಅಮೌಂಟ್ ಅನ್ನು ಮಾತ್ರ ಯೂಸ್ ಮಾಡ್ಕೋಣ. 2/3 ಅಂದ್ರೆ ಎಷ್ಟು ಬರುತ್ತೆ? 20,000 ಬರುತ್ತೆ. ಆಗ 1,00,000 ಅಲ್ಲಿ 30,000 ಅಲ್ಲಿ 2/3 ಅಂದ್ರೆ ಎಷ್ಟು ಬರುತ್ತೆ? 20,000. ಆಗ 1,20,000 ಕರೆಕ್ಟ್ ಆಗಿ ಬರ್ತಾ ಇದೆಯಾ? ಕರೆಕ್ಟ್ ಆಗಿ ಬರ್ತಾ ಇದೆ. ಹಾಗಾದ್ರೆ ಎಷ್ಟೆಷ್ಟು ಪರ್ಸೆಂಟೇಜ್ ಇನ್ವೆಸ್ಟ್ಮೆಂಟ್ ಮಾಡಬಹುದು? ಎಷ್ಟೆಷ್ಟು ಪರ್ಸೆಂಟೇಜ್ ನೋಡಿ, 35,000 ತಗೊಳ್ಳಿ ಯಾರೊಂದು ಕ್ಯಾಲ್ಕುಲೇಟರ್. ಕ್ಯಾಲ್ಕುಲೇಟರ್ ಅಲ್ಲಿ 35,000 ಡಿವೈಡೆಡ್ ಬೈ 1,20,000 ಅದಲ್ಲಪ್ಪ, ಒಟ್ಟು 1,20,000 ತಾನೇ ಬೇಕಾಗಿರೋದು. 1,20,000 ಡಿವೈಡೆಡ್ ಬೈ, ಸಾರಿ, 35,000 ಡಿವೈಡೆಡ್ ಬೈ, ಒಂದು ನಿಮಿಷ, ಇದನ್ನ ಟೋಟಲ್ ಮಾಡಿದ್ರೆ ಹೇಳ್ತೀನಿ. ಇದನ್ನ ಟೋಟಲ್ ಮಾಡಿದ್ರೆ 11, 12, 14, 17, 1, 10, 11, 19, 20, 24, 6, 8, 9 ಕರೆಕ್ಟಾ? ಈಗ 19,300 ಡಿವೈಡೆಡ್ ಅಷ್ಟು ಬರಲ್ಲ, ಅದು 74,700 ಬರ್ತೀವಿ ಇದ, ಅಷ್ಟು ಬರೆದ್ರು ಬರಲ್ಲ ನಮ್ಗೆ. ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಇದು ಕ್ಲಿಯರ್ ಆಯ್ತಾ ರ್ಯಾಂಕಿಂಗ್ ಕೊಡೋದು ಹೆಂಗೆ ಅಂತ? ಹೌದು. ಈಗ ರ್ಯಾಂಕಿಂಗ್ ಕೊಡೋದು ಗೊತ್ತಾಯ್ತು ನಮ್ಗೆ, ಇದ್ರದ್ದು ಏನ್ ಟೋಟಲ್ ಏನು ಅವಶ್ಯಕತೆ ಇಲ್ಲ, ಓಕೆನಾ? ಈಗ ರ್ಯಾಂಕಿಂಗ್ ಕೊಡ್ಬೇಕು, ಹೆಂಗ್ ರ್ಯಾಂಕಿಂಗ್ ಕೊಡೋದು ಅಂತ ಗೊತ್ತಾಯ್ತು. ಈಗ ಏನ್ ಮಾಡ್ಬೋದಕ್ಕು? ಫೈನಲ್ ಆಗಿ ನಾವು ಒಂದು ಕನ್ಕ್ಲೂಷನ್ ಬರಬೇಕು, ಪ್ರಾಜೆಕ್ಟ್ ಏನ ರಿಜೆಕ್ಟ್ ಮಾಡ. ಯಾಕೆ ಅಂದ್ರೆ ಪ್ರಾಜೆಕ್ಟ್ ಎಲ್ಲೂ ಕೆಲ್ಸಕ್ಕೆ ಬರ್ತಾ ಇಲ್ಲ, ಯೂಸೇ ಮಾಡ್ಕೊಂಡಿಲ್ಲ, ಹೌದಾ? ಯಾಕೆಂದ್ರೆ 1, 2, 3, 4 ಆಪ್ಷನ್ಸ್ ಅಲ್ಲೇ ಹೋಗ್ತಾ ಇದ್ದೀವಿ. ಈಗ ಫಸ್ಟ್ ಆಪ್ಷನ್ ಏನ್ ಮಾಡೋಣ ಅಂದ್ರೆ, ಇ ಪ್ಲಸ್ ಬಿ ಪ್ಲಸ್ ಸಿ, ಓಕೆನಾ? ಇ ಪ್ಲಸ್ ಬಿ ಪ್ಲಸ್ ಸಿ ನಲ್ಲಿ ಇ ನಲ್ಲಿ ಎಷ್ಟಿದ್ಯಪ್ಪ ಒಟ್ಟು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ? 19,300. ನೆಕ್ಸ್ಟ್ ಯಾವ್ದಪ್ಪ ಇರೋದು? ಬಿ. ಬಿ ಎಷ್ಟಿದ್ಯಪ್ಪ? 18,700 ಇದೆ. ನೆಕ್ಸ್ಟ್ ಯಾವ್ದಿದ್ಯಪ್ಪ? ಸಿ ಇದೆ. ಸಿ ಎಷ್ಟಿದ್ಯಪ್ಪ? 10,100 ಇದೆ. ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತೆ? ಟೋಟಲ್ ಮಾಡಿದ್ರೆ 48,100 ರುಪೀಸ್ ಬರುತ್ತೆ, ಕರೆಕ್ಟಾ? ಹೌದು ಕರೆಕ್ಟ್.
ನೆಕ್ಸ್ಟ್ ಆಪ್ಷನ್ ನಾವು ಇ ಬಿ ಸಿ ಮಾಡ್ಕೊಂಡ್ವಿ ನೆಕ್ಸ್ಟ್ ಆಪ್ಷನ್ ಇ ಪ್ಲಸ್ ಬಿ ಪ್ಲಸ್ ಡಿ ಹೋಗೋಣ ಇ ಪ್ಲಸ್ ಬಿ ಪ್ಲಸ್ ಡಿಗೆ ಡಿಗೆ ಹೋದ್ರೆ ನಮಗೆ ಎಷ್ಟಪ್ಪ ಇದೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ 19,300 ಕರೆಕ್ಟ್ ಏನಪ್ಪ ಬಿ ಎಷ್ಟಪ್ಪ ಇದೆ 18,700 ಇದೆ ಕರೆಕ್ಟಾ ಈಗ ಡಿ ನಲ್ಲಿ ನಾವು 30,000ದಲ್ಲಿ ಹೌದಾ 30,000ದಲ್ಲಿ ಯೂಸ್ ಮಾಡಿರೋದು ಎಷ್ಟು ಎರಡನೇ ಮೂರು ಭಾಗ ಮಾತ್ರ ಕರೆಕ್ಟಾ ಹಾಗಾದ್ರೆ ನಮಗೆ 11,200 ಅಲ್ಲಿ 2/3 ಎಷ್ಟು ಬರುತ್ತೆ ಹೇಳಿ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಅನ್ಕೋಣ ಓಕೆನಾ 7,500 ಅಂತ ಅನ್ಕೋಣ ಈಗ 7,500 ಬಂದ್ರೆ ಟೋಟಲ್ ಮಾಡಿದ್ರೆ ಎಷ್ಟು ಬರುತ್ತಪ್ಪ ನಮ್ಗೆ ಅಂದ್ರೆ 8, 16, 25, 4 ಎಷ್ಟು ಬರ್ತಾ ಇದೆಯಪ್ಪ 40,500 ಇಲ್ಲ ಇನ್ನ ಜಾಸ್ತಿ ಬರುತ್ತೆ ನೋಡಿ 19,300 ಇದೆಷ್ಟು ಬರ್ತದೆ ಸಪೋಸ್ ಇಲ್ಲಿ ಒಂದ್ ನಿಮಿಷ ಇಲ್ಲಿ ಒಂದ್ ನಿಮಿಷ ಸಪೋಸ್ ನಾವು 11,200 ಫುಲ್ ಯೂಸ್ ಮಾಡ್ಕೊಂಡ್ವಿ ಅಂತ ಇಟ್ಕೊಳ್ಳಿ ಯಾಕೆಂದ್ರೆ ಇಲ್ಲಿ ಫುಲ್ ಬರ್ತಾ ಇದೆ ತಾನೆ ಈಗ ಎಷ್ಟು ಬರುತ್ತೆ ಹೇಳಿ 49,200 ಬರ್ತಾ ಇದೆಯಾ ಬರ್ತಾ ಇದೆಯಾ ಕರೆಕ್ಟ್ ಆಗಿ ಬರ್ತಾ ಇದೆ ಹಾಗಾದ್ರೆ ನಾವು ಏನ್ ಮಾಡಬಹುದು ಅಂದ್ರೆ ಆಪ್ಷನ್ 5 ಆಪ್ಷನ್ ಅಲ್ಲಿ 1,20,000 ರುಪೀಸ್ ನ ಇನ್ವೆಸ್ಟ್ ಇಲ್ಲಿ ನಾವು 2/3 ಮಾಡ್ಕೊಂಡಿರೋದು ಆಪ್ಟಿಮಲ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಬಟ್ ಆಪ್ಟಿಮಮ್ ಯೂಸ್ ಮಾಡ್ಕೊಳ್ಳೋಕೆ ಆದ್ರೆ ನಾವು ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಓಕೆನಾ 11,200 ಫುಲ್ ಬರುತ್ತೆ ಅಂತ ಅನ್ಕೊಂಡಾಗ ಯಾಕೆಂದ್ರೆ ಇಲ್ಲಿ ಸಿ ಇಲ್ಲ ತಾನೆ ಸಿನ ಏನು ಕೌಂಟ್ ತಗೊಂಡಿಲ್ಲ ಸಿ ಕೌಂಟ್ ತಗೊಂಡಿಲ್ಲ ಅಂದಾಗ ಅವಾಗ ನಮ್ಗೆ ಆಪ್ಷನ್ ಇ ಪ್ಲಸ್ ಬಿ ಪ್ಲಸ್ ಡಿ ಹೋದಾಗ ನಮ್ಮ 1,20,000 ರುಪೀಸ್ ಗೆ ಒಟ್ಟು ಪ್ರಾಫಿಟ್ 49,200 ಬರ್ತಾ ಇದೆ ಅದೇ ನೀವೇನಾದ್ರೂ ಇ ಪ್ಲಸ್ ಬಿ ಪ್ಲಸ್ ಸಿ ಹೋದ್ರೆ ನಿಮ್ಗೆ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ 48,100 ಬರ್ತಾ ಇದೆ ಸೊ ಇದಕ್ಕಿಂತಲೂ ಅದು ಹೌದಾ ಹೆಚ್ಚು ಕಡಿಮೆ 1,100 ರುಪೀಸ್ ಅಷ್ಟು ನೆಟ್ ಪ್ರಾಫಿಟ್ ನೆಟ್ ಪ್ರೆಸೆಂಟ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ ದೇರ್ ಫಾರ್ ಓಕೆನಾ ದಿ ಕಾಂಬಿನೇಷನ್ ಆಫ್ ಏನಿದು ಕಾಂಬಿನೇಷನ್ ಆಫ್ ಇ ಪ್ಲಸ್ ಬಿ ಪ್ಲಸ್ ಡಿ ಪ್ರಾಜೆಕ್ಟ್ಸ್ ಆರ್ ಮೋರ್ ಪ್ರಾಫಿಟಬಲ್ ಓಕೆನಾ ಆರ್ ಹ್ಯಾವಿಂಗ್ ಹೈಯರ್ ಎನ್ ಪಿ ವಿ ಕರೆಕ್ಟಾ ಸೊ 1,20,000 ಇ ಪ್ಲಸ್ ಬಿ ಪ್ಲಸ್ ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಬಹುದು ಮಾಡಿದಾಗ ನಮ್ಗೆ ಇ ನಲ್ಲಿ 35 ಡಿ ನಲ್ಲಿ 30 ಇದರಲ್ಲಿ 40 70 1,15,000 ಪರವಾಗಿಲ್ಲ 9,000 ಬೇರೆ ಕಡೆ ಇನ್ನೂ ಜಾಸ್ತಿ ಲಾಭ ಬರೋ ಚಾನ್ಸ್ ಜಾಸ್ತಿ ಇರುತ್ತೆ ಇಷ್ಟು ಮಾಡಿದ್ರೆ 12 ಮಾರ್ಕ್ಸ್ ಇದಕ್ಕೆ ಅರ್ಥ ಆಗ್ತಿದ್ಯಾ ಈಸಿ ಇದೆಯಾ ಕಲ್ತ್ಕೊಳ್ಳಿ